ಪ್ರಥಮದಲ್ಲಿ ಆದಿಗಾಧಾರವಾದ ಸಾವಳಗಿ ಶಿವಲಿಂಗ ದೇವರನ್ನ ನೆನೆದು ಸತ್ಯ ದೇವತೆಗಳನ್ನು ಚಿತ್ತದಲ್ಲಿ ಸ್ಮರಿಸಿ ಉಚಿತವಾದ ಉಕ್ತಿಗಳಿಂದ ಕಥೆ ಮಾಡ್ತೀನಿ. ಚಿತ್ತಗೊಟ್ಟು ನೋಡ್ಬೇಕ್ರಿ ಶಿವ, ಪರಿಸರ ರಕ್ಷಣೆ ಅಂತ ನೀವು ಕೇಳಿದ್ದೀರಿ, ಓದಿದ್ದೀರಿ. ಆದಿ ಕಾಲದಲ್ಲೂ ಈ ಬಗ್ಗೆ ಕಾಳಜಿ ಮಾಡ್ತಿದ್ರು ಶಿವ. ಅಂಥದ್ದೊಂದು ಕತೆ ಹೇಳ್ತೀನಿ. ಹೇಳು ಗುರುವೇ, ಹೇಳು. ಒಂದಾನೊಂದು ಕಾಲದಲ್ಲಿ ಜಂಬೂದ್ವೀಪದ ದಕ್ಷಿಣ ಕ್ಷೇತ್ರ, ಅಲ್ಲಿ ಸಹ್ಯಾದ್ರಿ ಕಾಡು, ಸದರಿ ಕಾಡು, ಆಳ ಅಗಲ ಮತ್ತು ಸದಾ ತುಂಬಿ ಹರಿಯುವ ನದಿಗಳಿಂದ ಕೂಡಿತ್ತು. ಸದಾ ಹಸಿರಾದ ಗುಡ್ಡ ಬೆಟ್ಟಗಳಿಂದ ಶೋಭಾಯಮಾನವಾಗಿತ್ತು. ಆ ಕಾಡಿನ ಮೂಗುತಿಯ ಹಾಗೆ ಅಲ್ಲೊಂದು ಪಟ್ಟಣ. ಅದು ಯಾವ ಪಟ್ಟಣ ಕಂದ? ಬೆಂಕಿ ಪಟ್ಟಣ ಗುರುವೇ. ಅಲ್ಲಪ್ಪ ಕಂದ, ಅದು ಶಿವಾಪುರ ಪಟ್ಟಣ. ಆ ಪಟ್ಟಣಕ್ಕೆ ಧರೆಗೆ ದೊಡ್ಡವನಾದ ಸೋಮರಾಯನ ಒಡೆತನ. ಎತ್ತರದ ಬೆಟ್ಟದಲ್ಲಿ ಚಿತ್ತಾರದ ಅರಮನೆ, ಬೆಳದಿಂಗಳಲ್ಲಿ ಬೆಳ್ಳಿ ಅರಮನೆ, ಬಿಸಿಲಿದ್ರೆ ಬಂಗಾರದ ಅರಮನೆ, ಕೈಜಾರುವಂತಹ ಕಲ್ಲಿನಲ್ಲಿ ಕಟ್ಟಿಸಿದ 1008 ಕಂಬಗಳು, ಮ್ಯಾಲೆ ರತ್ನದ ಕಳಸ. ಇತ್ತ ಕಾಡಿಗೂ ರಾಜ, ಅತ್ತ ನಾಡಿಗೂ ರಾಜ. ಹೀಗಿರಲಾಗಿ ಕಂದ, ಒಂದು ದಿನ ಆ ರಾಜನ ಉದ್ಯಾನವನದ ಮರಗಳನ್ನು ವೈರಿ ಸೈನಿಕರು ಕಡಿಯೋಕೆ ಶುರು ಮಾಡಿಬಿಟ್ರು. ಎಲ್ಲ ಇವರ ಆ ಕಾಲದಲ್ಲೂ ಕಾಡ್ ಕಡಿತಿದ್ರೇನು ಶಿವ? ಹೌದು ಕಂದ, ಆ ಕಾಲದಲ್ಲೂ ಆತ್ಮಹತ್ಯೆ ಮಾಡ್ಕೊತಿದ್ರೇನು ಶಿವ? ಹೌದಪ್ಪ ಕಂದ, ಮುಂದೆ ಕೇಳು. ಇತ್ತ ರಾಜ ಸಮಸ್ತ ಪರಿವಾರದ ಜೊತೆ ಸೇರಿ ಮರ ಪರ್ವ ಆಚರಿಸುವುದರಲ್ಲಿ ವನಪಾಲಕ ಓಡ್ ಬಂದ. ಕಾಪಾಡಬೇಕು ಮಹಾರಾಜ, ಕಾಪಾಡಬೇಕು, ಕಾಪಾಡಬೇಕು ಮಹಾರಾಜ, ಕಾಪಾಡಬೇಕು. ಕಾಪಾಡ್ಬೇಕು ಮಹಾರಾಜ, ಕಾಪಾಡ್ಬೇಕು. ಯಾರದು? ನಾನು ವನಪಾಲಕ ಸ್ವಾಮಿ. ಇಂದು ಮುಂಜಾನೆ ವೈರಿ ಸೈನಿಕರು ಆಯುಧ ಸಮೇತ ಉಪವನಕ್ಕೆ ನುಗ್ಗಿ ಎತ್ತರವಾದ ನೀಳವಾದ ಮರಗಳನ್ನೆಲ್ಲ ಕಡಿದು ಹಾಕಿದ್ರು, ಪ್ರತಿಭಟಿಸ್ದೆ. ದಯಮಾಡಿ ಇಂಥ ಕಾರ್ಯ ನಿಲ್ಲಿಸಿ ಎಂದು ಬೇಡಿಕೊಂಡೆ. ನನ್ನನ್ನು ಒದ್ದು ಮತ್ತೆ ಕಡಿಯ ತೊಡಗಿದರು. ನೀವು ಕಾಳಜಿಯಿಂದ ಬೆಳೆಸಿದ ಒಂದೊಂದು ಮರವು ಬೀಳುವಾಗ ಪಕ್ಷಿಗಳು ಚೀರಿ ಹಾರಾಡುತ್ತಿದ್ದವು, ವನ್ಯ ಮೃಗಗಳು ದಿಕ್ಕಪಾಲಾಗಿ ಓಡುತ್ತಿದ್ದವು. ನನ್ನಿಂದ ಈ ದೃಶ್ಯ ನೋಡಲಾಗುತ್ತಿಲ್ಲ ಪ್ರಭು, ನೋಡಲಾಗುತ್ತಿಲ್ಲ. ಯಾರಲ್ಲಿ? ಕೂಡಲೇ ಸೈನ್ಯ ಸಜ್ಜಾಗಲಿ, ವೈರಿಗಳಿಗೆ ತಕ್ಕ ಶಿಕ್ಷೆಯಾಗಲಿ, ಮರಗಳ ರಕ್ಷಣೆಯಾಗಲಿ. ಹಿಂದೆ ಸಾವಿರ ಮುಂದೆ ಸಾವಿರ ದಂಡು ದಳ ಸೇರಿ, ಹಿಂದೆ ಸಾವಿರ ಮುಂದೆ ಸಾವಿರ ದಂಡು ದಳ ಸೇರಿ, ಕದನಕ್ಕೆ ಹೊರಟರು 100 ಗೌಡಳಿಕೆ ಮಾಂಡಳಿಕರು ಸೇರಿ, ಕದನಕ್ಕೆ ಹೊರಟರು 100 ಗೌಡಳಿಕೆ ಮಾಂಡಳಿಕರು ಸೇರಿ, ಕೊಂಬು ಕಹಳೆ ನೋವು ಪತ್ತು ನಗಾರಿ ಉರುಪಿನಿಂದ ಬದರಿ, ಕೊಂಬು ಕಹಳೆ ನೋವು ಪತ್ತು ನಗಾರಿ ಉರುಪಿನಿಂದ ಬದರಿ.
ಹೊಡೆದರು ಬಡಿದರು ಘೋರ ಕಾಳಗ ತೂಗು ಮುಗಿಲ ಮುಟ್ಟಿ ಹೊಡೆದರು ಬಡಿದರು ಘೋರ ಕಾಳಗ ತೂಗು ಮುಗಿಲ ಮುಟ್ಟಿ ತೂಗು ಮುಗಿಲ ಮುಟ್ಟಿ ಯಾರದು ನಗುತ್ತಿರೋದು ಯಾರದು? ಕ್ಷಮಿಸಬೇಕು ಪ್ರಭು, ನಾನು ವನಪಾಲಕ. ಏನಯ್ಯ ಯುದ್ಧಕ್ಕೆ ಹೆದರಿ ಇಲ್ಲಿ ಅಡಗಿದ್ದೀಯೋ? ಇಲ್ಲ ಪ್ರಭು, ನನ್ನ ಮಗಳ ರಕ್ಷಣೆಗೆ ನಿಂತಿದ್ದೇನೆ. ಮಗಳು ಎಲ್ಲಿದ್ದಾಳೆ? ಈ ವೈರಿಗಳಿಗೆ ಹೆದರಿ ಮರವಾಗಿದ್ದಾಳೆ. ಮನುಷ್ಯರು ಮರವಾಗುವುದುಂಟೆ? ಕಟ್ಟು ಕತೆ ಹೇಳ್ತಾ ಇದ್ದೀಯ. ಕತೆಯಲ್ಲ ಪ್ರಭು, ಸತ್ಯ, ನೀವೇ ನೋಡಿ. ಧೀರ ನನ್ನ ಧೀರ ನನ್ನ ಧೀರ ನನ್ನ ಧೀರ ನನ್ನ ದುಂ ದುಂ ದಾನ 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 ಧೀರ ನನ್ನ ಧೀರ ನನ್ನ ಧೀರ ನನ್ನ ಧೀರ ನನ್ನ ದುಂ ದುಂ ದಾನ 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 ಧೀರ ನನ್ನ ಧೀರ ನನ್ನ ಧೀರ ನನ್ನ ಧೀರ ನನ್ನ ದುಂ ದುಂ ದಾನ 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 ನೋಡ ನೋಡುತ್ತಲೇ ಕಣ್ಣ ದೂರಲ್ಲೇ ಮರದ ರೂಪ ಒಡಗಿ ನೋಡ ನೋಡುತ್ತಲೇ ಕಣ್ಣ ದೂರಲ್ಲೇ ಮರದ ರೂಪ ಒಡಗಿ ಅವತರಿಸಿದಳೈ ಕಾನನ ದೇವಿ ಅವತರಿಸಿದಳೈ ಕಾನನ ದೇವಿ ಊಗೆ ಊಗೆ ತಾಯೆ ಊಗೆ ಊಗೆ ತಾಯೆ. ಏನಯ್ಯ ಇದು ಮಂತ್ರಗಾರಿಕೆಯೋ? ಈಕೆ ವನದೇವತೆಯ ಮಗಳು, ಪುಷ್ಪರಾಣಿ ಅಂತ ಹೆಸರು. ನನಗೆ ಕಾಡಿನಲ್ಲಿ ಸಿಕ್ಕ ಕೂಸವಳು. ಅವಳೇ ನನಗೆ ಮೂರು ಕಲ್ಲು ಕೊಡುತ್ತಾಳೆ. ಒಂದನ್ನೆಸೆದರೆ ಮರವಾಗುತ್ತಾಳೆ, ಇನ್ನೊಂದನ್ನೆಸೆದರೆ ಹೂ ಬಿಡುತ್ತಾಳೆ, ಮತ್ತೊಂದನ್ನೆಸೆದರೆ ಪುನಃ ಹುಡುಗಿಯಾಗುತ್ತಾಳೆ ಪ್ರಭು. ಈ ಪವಾಡ ನಾವು ನೋಡಬಹುದೇ? ಅವಶ್ಯವಾಗಿ. ಎಲ್ಲಿ ಪುಷ್ಪರಾಣಿ, ಕಲ್ಲು ಕೊಡಮ್ಮ. ಮರ ನಿಂತಿ ತಣ್ಣ ಎದುರ ಕನ್ನೆ ಇದ್ದವಳು ಕರಗಿ ಸಣ್ಣ ಮರ ನಿಂತಿ ತಣ್ಣ ಎದುರ ಶಿವಲೋಕದ ತಂಗಾಳಿ ಬೀಸುತ್ತವ ತೂಗುತ್ತಾವ ಹಸಿರ ಶಿವಲೋಕದ ತಂಗಾಳಿ ಬೀಸುತ್ತವ ತೂಗುತ್ತಾವ ಹಸಿರ ರೆಂಬೆ ನೋಡದರ ಕೊಂಬಿ ನೋಡುವಡ ಮುರಿಯ ತಾವ ಚಿಗುರ ರೆಂಬೆ ನೋಡದರ ಕೊಂಬಿ ನೋಡುವಡ ಮುರಿಯ ತಾವ ಚಿಗುರ ಹಾರಿ ಬಂದ ಮರಿ ಹಕ್ಕಿ ಚಿನಿಪಿಲಿ ಹಾಡ ತಾವ ಮಧುರ ಹಾಡ ತಾವ ಮಧುರ ಹಾರಿ ಬಂದ ಮರಿ ಹಕ್ಕಿ ಚಿನಿಪಿಲಿ ಹಾಡ ತಾವ ಮಧುರ ಹಾಡ ತಾವ ಮಧುರ ಹಾಡ ತಾವ ಮಧುರ. ಆಶ್ಚರ್ಯ, ಪರಮಾಶ್ಚರ್ಯ. ನಿಜ ಹೇಳುತ್ತಿದ್ದೇನೆ, ನನ್ನ ಹೃದಯದಲ್ಲಿ ಅಮೃತದ ಮಳೆಯಾಗುತ್ತಿದೆ. ಅಯ್ಯ ವನಪಾಲಕ, ನನಗೊಂದು ಉಪಕಾರ ಮಾಡಿಕೊಡುತ್ತೀಯ? ಈ ಪುಷ್ಪರಾಣಿಯನ್ನ ನನಗೆ ಮದುವೆ ಮಾಡಿಕೊಡುತ್ತೀಯ? ಸ್ವಾಮಿ, ಬೆಳೆದ ಮಗಳನ್ನ ಯೋಗ್ಯವರನಿಗೆ ಮದುವೆ ಮಾಡಿಕೊಡುವುದು ನನ್ನ ಕರ್ತವ್ಯ. ಆದರೆ ಇದಕ್ಕೆ ಪುಷ್ಪರಾಣಿಯ ಒಪ್ಪಿಗೆಯೂ ಬೇಕಲ್ಲವೇ? ಪುಷ್ಪರಾಣಿ ನನ್ನನ್ನ ಮದುವೆಯಾಗಲು ಒಪ್ಪಿಗೆಯೇ? ನನ್ನ ಹೃದಯ ಮತ್ತು ಹೂವನ್ನ ನಿನಗೆ ಅರ್ಪಿಸುತ್ತಿದ್ದೇನೆ. ಅರ್ಪಿಸಿಕೋ ದೇವಿ. ಇಷ್ಟು ಸಾಕಲ್ವೇ ವನಪಾಲಕ? ಪ್ರಭು, ಪುಷ್ಪರಾಣಿಗೆ ತಿಳಿಯದ ಅನೇಕ ವಿಷಯಗಳಿವೆ. ಇವಳು ನಗರದ ನಾಗರಿಕತೆ ಅರಿಯದವಳು, ಕಾಡಿನ ಮೃದು ಹೃದಯ ಇವಳು. ಚಿಂತಿಸಬೇಡ ವನಪಾಲಕ, ಇನ್ನು ಮೇಲೆ ಪುಷ್ಪರಾಣಿ ನನ್ನ ಹೃದಯದಲ್ಲಿರುತ್ತಾಳೆ. ನನ್ನ ಪ್ರೀತಿಯ ಮರಗಳೇ, ಪಕ್ಷಿಗಳೇ, ನನ್ನ ವೃದ್ಧನಾದ ತಂದೆಯನ್ನು ಚೆನ್ನಾಗಿ ನೋಡಿಕೊಳ್ಳಿ. ದಿನವೂ ಅವನ ಯೋಗಕ್ಷೇಮದ ವರದಿ ನನಗೊಪ್ಪಿಸಿ. ಬೆಳಗಿನ ಚಳಿಗೆ ಅವನ ಪಕ್ಕ ಮರೆಯದೇ ಒಂದಿಷ್ಟು ಬೆಂಕಿ ಮಾಡಿಕೊಡಿ. ತೌರು ಮನೆಯಂಬುದು ನಾರಿಗೆ ಕೊನೆಯಲ್ಲ ತೌರು ಮನೆಯಂಬುದು ನಾರಿಗೆ ಕೊನೆಯಲ್ಲ ವಾರಿಗೆ ಪತಿ ಪುರುಷ ರೊಲಿದು ವಾರಿಗೆ ಪತಿ ಪುರುಷ ರೊಲಿದು ಬಂದಾಗ ಕರ
ಎರವಾದೆ ಮಗಳೇ ತೌರಿಗೆ, ಎರವಾದೆ ಮಗಳೇ ತೌರಿಗೆ, ಹೆತ್ತಂತ ತೌರಿಗೆ ಏನಂತ ಹರಸಲಿ, ಹೆತ್ತಂತ ತೌರಿಗೆ ಏನಂತ ಹರಸಲಿ, ಹಸಿರು ನಗುತ್ತಿರಲಿ ಅನವರತ, ಹಸಿರು ನಗುತ್ತಿರಲಿ ಅನವರತ, ನಿನ್ನ ಹಾಡು ತುಳುಕಲಿ ನಾಡಿನ ತನಕ, ತುಳುಕಲಿ ನಾಡಿನ ತನಕ, ತುಳುಕಲಿ ನಾಡಿನ ತನಕ, ತುಳುಕಲಿ ನಾಡಿನ ತನಕ. ಈಗ ನೋಡ್ರಿ ಶಿವ, ನಮ್ಮ ಕಥೆ ಅರಮನೆಯಲ್ಲಿ ಚಿಗುರಿಕೊಳ್ತಾ ಇದೆ. ರಾಜನ ರಾಣಿ ಮಹಾರಾಣಿ ದಡೀ ಸೀರೆ ಒಡತಿ, ಸಿಂಗಾರದ ನಿರಿಗೆ ಒದ್ದು ಕಡಗದ ಕೈತಿರುವಿ ಅರಮನೆಯ ಅಂಗಳಕ್ಕೆ ಬಂದು ನಿಂತಾಳ್ರಿ. ಕಾಡಿನ ತರಾವರಿ ಹಕ್ಕಿಗಳನ್ನು ಹಿಡಿದು ಅವುಗಳನ್ನು ಕೆಳಗಡೆಯಿಂದ ಹಾರಿಬಿಟ್ಟು ಮೇಲೆ ಗಿಡುಗನನ್ನು ಬಿಡೋದು. ಆ ಗಿಡುಗ ಪುಟ್ಟ ಹಕ್ಕಿಯ ಮೇಲೆರಿಗಿ ಸೊಕ್ಕಿನ ಆಕ್ರಮಣ ಮಾಡುತ್ತಿದ್ರೆ ರಾಣಿ ಹಾ ಅಂತ ಸಂತಸ ಪಡುತ್ತಿದ್ದಾಳೆ. ಇನ್ನು ಮುಂದಿನದು ನಗರದ ಬೇಟೆಯ ಆಟ, ಅರಮನೆಯ ಹಿಂಸೆಯ ಆಟ. ಬ್ಯಾಡ ಬ್ಯಾಡ ಹೋಗ ಬ್ಯಾಡ, ನಮ್ಮ ಮರಿ ಗೂಡ ಬಿಟ್ಟು ಹೋಗ ಬ್ಯಾಡ, ಆ ಘಾತವಾಯಿತು ಮಹಾರಾಣಿ, ಘಾತವಾಯಿತು. ಮಹಾರಾಜರು ಕಾಡಿನಲ್ಲಿ ಸಿಕ್ಕ ಹುಡುಗಿಯೋರ್ವಳನ್ನ ಗಾಂಧರ್ವ ವಿವಾಹವಾದರು. ನೀನು ಹೇಳುತ್ತಿರುವುದು ನಿಜವೇ? ನಿಜ ಮಹಾರಾಣಿ. ಚಿಕ್ಕರಾಣಿಯ ಹೆಸರು ಪುಷ್ಪರಾಣಿ ಅಂತಂತೆ. ಬೇಕಾದಾಗ ಮರವಾಗ್ತಾಳಂತೆ, ಬೇಡವಾದಾಗ ಹುಡುಗಿನೂ ಆಗ್ತಾಳಂತೆ. ಮದ್ದು ಮಾಟ ಬಲ್ಲವಳಂತೆ. ಅವಳ ಸ್ವಾಗತದ ಸಿದ್ಧತೆ ಆಗಬೇಕು ಅಂತ ಮಹಾರಾಜರು ಅಪ್ಪಣೆ ಕೊಡಿಸಿದ್ದಾರೆ. ನಾನಿನ್ನು ಬರ್ತೇನೆ ಮಹಾರಾಣಿ. ಇಲ್ಲಿಯವರೆಗೂ ಬಂತೆ ನನ್ನ ದುರ್ದೈವ, ದುಃಖವನ್ನು ಯಾರೆದುರಿಗೆ ತೋಡಿಕೊಳ್ಳಲಿ? ನಾನು ನನ್ನ ಆಸೆ ಇಬ್ಬರು ಬಂಜೆಯರು, ಇವಳ್ಯಾರೋ ಕೊಂಚದವಳಲ್ಲ. ಮದ್ದು ಮಾಟ ಮಾಡಿ ಮಹಾರಾಜರನ್ನ ವಶೀಕರಣ ಮಾಡಿಕೊಂಡಿದ್ದಾಳೆ. ಕನಿಷ್ಠ ವಿನಯೇ, ಮಹಾರಾಜರು ಅದ್ಯಾವುದೋ ಮಾಯಾವಿನಿಯನ್ನ ಕಟ್ಕೊಂಡ್ಬರ್ತಿದ್ದಾರಂತೆ, ಅವ್ರಿಗೆ ಸ್ವಾಗತದ ಸಿದ್ಧತೆಯಾಗಲಿ. ಗಂಧದ ವಾಸನೆ ಕಮ್ಮಂತ ಬಂದಾವು, ಗಂಧದ ವಾಸನೆ ಕಮ್ಮಂತ ಬಂದಾವು, ಬೀದಿಯಲ್ಲಿ ಬರುವವರು ಯಾರು, ಬೀದಿಯಲ್ಲಿ ಬರುವವರು ಯಾರು, ಅಂಬಲದ ಹೂಗಳ ಜಡೆ ತುಂಬ ಮುಡಿದಾಕೆ, ಅಂಬಲದ ಹೂಗಳ ಜಡೆ ತುಂಬ ಮುಡಿದಾಕೆ, ಪುಷ್ಪರಾಣಿಯು ಹೌದೆ ಇವಳು, ಪುಷ್ಪರಾಣಿಯು ಹೌದೆ ಇವಳು, ಸವತಿ ಮತ್ಸರದಿಂದ ನನ್ನ ಆತ್ಮ ಸುಡುತ್ತಿದೆ. ಪುಷ್ಪರಾಣಿ ಅರಮನೆ ಪ್ರವೇಶಿಸಿದಾಗಿನಿಂದ ನನ್ನ ಕಣ್ಣರೆಪ್ಪೆಯ ಬಳಿ ನಿದ್ದೆ ಕೂಡ ಸುಳಿಯದಾಗಿದೆ. ಘಾತವಾಯಿತು ಮಹಾರಾಣಿ, ಘಾತವಾಯಿತು. ಚಿಕ್ಕರಾಣಿ ಪಂಜರದ ಬಾಗಿಲನ್ನು ತೆಗೆದು ಗಿಳಿಮರಿಯನ್ನು ಹಾರಿಸಿಬಿಟ್ಟರು. ಏನಂದೆ? ನಿಜ ಮಹಾರಾಣಿ, ನಿಜ. ಚಿಕ್ಕರಾಣಿ ಪಂಜರದ ಬಳಿ ಬಂದರು,
ಗಿಳಿಯ ಹತ್ತಿರ ಏನೇನೋ ಮಾತನಾಡಿದರು. ಗಿಳಿಯೂ ಅವರ ಹತ್ತಿರ ಏನೇನೋ ಮಾತನಾಡಿತು ಅಂತ ಕಾಣಿಸುತ್ತದೆ. ಇದೆಂತ ಅನಾಗರಿಕ ಆಟ ಅಂತ ಗಿಳಿಮರಿಯನ್ನ ಹಾರಿಸ್ಬಿಟ್ರು. ಅಲ್ಲಿಗೆ ಮಹಾರಾಜರು ಬಂದ್ರು. ಯಾಕೆ ಗಿಳಿಯನ್ನ ಬಿಟ್ಟೆ ಅಂದ್ರು. ಗಿಳಿಯನ್ನು ಯಾಕೆ ಪಂಜರದಲ್ಲಿ ಇಡುತ್ತೀರಿ? ಅದು ಬೇಕಾದಾಗ ಬಂದು ಅಲ್ಲೇ ಹಾಡಿ ಹೋಗುತ್ತದಲ್ಲ. ಬನ್ನಿ, ನಿಮಗೆ ಪಕ್ಷಿಗಳ ಭಾಷೆ ಕಲಿಸಿಕೊಡುತ್ತೇನೆ ಅಂದರು. ಅಲ್ಲದೆ ಚಿಕ್ಕ ರಾಣಿ ಗರ್ಭಿಣಿ ಅಂತ ಆ ಗಿಳಿಮರಿಯೇ ಹೇಳಿತಂತೆ. ಎಲ್ಲ ಇವಳ ದುರಹಂಕಾರವೇ! ನನ್ನ ಆನಂದಗಳನ್ನು ಈ ಅರಮನೆಯಿಂದ ಹಾರಿಬಿಡಲು ಇವಳ್ಯಾರು? ಈ ಅರಮನೆಯಲ್ಲಿ ಒಂದು ನಾನಿರಬೇಕು, ಇಲ್ಲ ಅವಳಿರಬೇಕು. ಗುಣವಂತ ಬಂದನೇನೆ? ಹೌದು ಮಹಾರಾಣಿ. ಮಹಾರಾಣಿಯವರಿಗೆ ಜಯವಾಗಲಿ. ನೀನು ನನ್ನ ತಂದೆಯ ನಿಷ್ಠಾವಂತ ಸೇವಕನಾಗಿದ್ದೆ, ಸರಿತಾನೆ? ಹೌದು ಮಹಾರಾಣಿ. ಹಾಗಿದ್ದರೆ ಇದು ಗುಪ್ತ ವಿಚಾರ. ಇವತ್ತೇ ನನ್ನ ತಂದೆಯ ಬಳಿ ಹೋಗು. ಸ್ನೇಹಿತ ರಾಜರೊಂದಿಗೆ ಸೇರಿ ನಮ್ಮ ರಾಜ್ಯದ ಮೇಲೆ ದಂಡೆತ್ತಿ ಬರಲು ಹೇಳು. ಮಹಾರಾಣಿ! ಚಿಕ್ಕ ರಾಣಿ ಗರ್ಭಿಣಿಯಾದ ಮೇಲೆ ನನ್ನನ್ನು ತಿರಸ್ಕರಿಸಿದ್ದಾರಂತ ಹೇಳು. ಅಲ್ಲದೆ ನನ್ನನ್ನು ನೀರಿಗೆ ತಳ್ಳುವ ವಿಚಾರ ಮಾಡುತ್ತಿದ್ದಾರಂತ ಹೇಳು. ತಡ ಮಾಡಿದರೆ ಮಗಳ ಹೆಣ ಕೂಡ ಸಿಗದೆಂದು ಹೇಳು. ತಗೋ ಈ ಪತ್ರ. ಮತ್ತೆ ಇದು ನಿನಗೆ ಸಾಕಷ್ಟು ಧೈರ್ಯವನ್ನು ಕೊಡುತ್ತದೆ. ನೀನೀಗ ನಡೆ. ಅಪ್ಪಣೆ ಮಹಾರಾಣಿ. ಹಿಂದೆ ಸಾವಿರ ಮುಂದೆ ಸಾವಿರ ದಂಡು ದಳ ಸೇರಿ, ಹಿಂದೆ ಸಾವಿರ ಮುಂದೆ ಸಾವಿರ ದಂಡು ದಳ ಸೇರಿ, ಕದನಕ್ಕೆ ಹೊರಟರು ನೂರು ಗೌಡಳಿಕೆ ಮಾಂಡಳಿಕರು ಸೇರಿ, ಕದನಕ್ಕೆ ಹೊರಟರು ನೂರು ಗೌಡಳಿಕೆ ಮಾಂಡಳಿಕರು ಸೇರಿ, ಕೊಂಬು ತಾಳೆನೋ ಬತ್ತು ನಗಾರಿ ಉರುಪಿನಿಂದ ಬದರಿ, ಕೊಂಬು ತಾಳೆನೋ ಬತ್ತು ನಗಾರಿ ಉರುಪಿನಿಂದ ಬದರಿ, ಹೊಡೆದರು ಬಡಿದರು ಘೋರ ಕಾಳಗ ಕೂಗು ಮುಗಿಲ ಮುಟ್ಟಿ, ಹೊಡೆದರು ಬಡಿದರು ಘೋರ ಕಾಳಗ ಕೂಗು ಮುಗಿಲ ಮುಟ್ಟಿ, ಕೂಗು ಮುಗಿಲ ಮುಟ್ಟಿ. ತಂಗಿ, ನೀನ್ ಬಯಸಿದಾಗ ಮರ ಆಗ್ತೀಯಂತೆ, ಹೂ ಬಿಡ್ತೀಯಂತೆ. ಈ ಆಟ ನನಗೂ ತೋರಿಸ್ತೀಯ? ಬನ್ನಿ, ತೋರಿಸುತ್ತೇನೆ. ಅಕ್ಕ, ಈ ಕಲ್ಲುಗಳನ್ನು ತೆಗೆದುಕೊಳ್ಳಿ. ಒಂದನ್ನು ಎಸೆದರೆ ನಾನು ಮರವಾಗುತ್ತೇನೆ, ಇನ್ನೊಂದನ್ನು ಎಸೆದರೆ ಹೂ ಬಿಡುತ್ತೇನೆ, ಮತ್ತೊಂದನ್ನು ಎಸೆದರೆ ಪುನಃ ಮನುಷ್ಯಳಾಗುತ್ತೇನೆ. ಎಲ್ಲಿ ನೋಡೋಣ. ಧೀರ ನನ್ನ ಧೀರ ನನ್ನ ಧೀರ ನನ್ನ ಧೀರ ನನ್ನ ದುಂ ದುಂ ದಾನ ದಾನ ದಾನ, ಧೀರ ನನ್ನ ಧೀರ ನನ್ನ ಧೀರ ನನ್ನ ಧೀರ ನನ್ನ ದುಂ ದುಂ ದಾನ ದಾನ ದಾನ, ಧೀರ ನನ್ನ ಧೀರ ನನ್ನ ಧೀರ ನನ್ನ ಧೀರ ನನ್ನ ದುಂ ದುಂ ದಾನ ದಾನ ದಾನ. ಪುನಃ ಹೇಗೆ ಮನುಷ್ಯಳಾಗುತ್ತೀಯೋ ನಾನು ನೋಡೇ ಬಿಡುತ್ತೇನೆ. ಯಾರಲ್ಲಿ? ಮರಕಟುಕರನ್ನು ಕರೆದು ಈ ಮರವನ್ನು ಕಡಿದು ಎಸೆಯಿರಿ. ಚೀರಿದವೋ ಶಿವನೇ ಚೀರಿದವೋ, ಚೀರಿದವೋ ಶಿವನೇ ಚೀರಿದವೋ, ಬಿಳಿಚಿದ್ದ ಕಾಡು ಕಿರುಚಿದವೋ, ಬಿಳಿಚಿದ್ದ ಕಾಡು ಕಿರುಚಿದವೋ, ನಂಬಿಕೆಯ ಮೈಲಿಗೆ ಗೊಳಿಸಿದ ದುಷ್ಟರಿಗೆ, ನಂಬಿಕೆಯ ಮೈಲಿಗೆ ಗೊಳಿಸಿದ ದುಷ್ಟರಿಗೆ ಶಿಕ್ಷೆ ಇಲ್ಲವೇ ಎಂದು ಕಿರುಚಿದವೋ, ಶಿಕ್ಷೆ ಇಲ್ಲವೇ ಎಂದು ಕಿರುಚಿದವೋ, ಕೂಗಿದವೋ ದಿಕ್ಕು ಕೂಗಿದವೋ, ಕೂಗಿದವೋ ದಿಕ್ಕು ಕೂಗಿದವೋ, ತಲೆ ಮ್ಯಾಲೆ ಕೈ ಹೊತ್ತು ಶಿವ ಎಂದವೋ, ತಲೆ ಮ್ಯಾಲೆ ಕೈ ಹೊತ್ತು ಶಿವ ಎಂದವೋ, ಮಲ್ಲಿಗೆ ಹೂವನ್ನು ಮುಳ್ಳಿನ ಬೇಲಿಯಲ್ಲಿ, ಮಲ್ಲಿಗೆ ಹೂವನ್ನು ಮುಳ್ಳಿನ ಬೇಲಿಯಲ್ಲಿ ಒಗೆದಿದ್ದು ನ್ಯಾಯವೇ ಹೇಳೆಂದವೋ,
ಒಗೆದಿದ್ದು ನ್ಯಾಯವೇ ಎಂದವೋ. ಆಯ್ತಲ್ಲಪ್ಪ ಕಂದ, ಪಕ್ಷಿಗಳು ಅರಮನೆ ಸುತ್ತ ಘೇರಾವು ಹಾಕಿದಾವೆ. ಹೊರಗಿನವರು ಒಳ ಬರೋ ಹಾಗಿಲ್ಲ, ಒಳಗಿನವರು ಹೊರಗೆ ಹೋಗೋ ಹಾಗಿಲ್ಲ. ನೀವೇ ಹೋಗಿ ಬುದ್ಧಿ ಹೇಳಿ ಗುರುವೆ. ಹೌದಪ್ಪ, ಪುಷ್ಪರಾಣಿಯನ್ನ ಮರ ಮಾಡುವಾಗ ಸುಮ್ಮನಿದ್ದು ಈಗ ಯಾಕೆ ಬಂದ್ರಿ ಅಂತ ಕೇಳ್ಬಿಟ್ರೆ? ನಾವೆಲ್ಲಿ ಸುಮ್ಮನಿದ್ದೇವು, ಕರುಳು ಕಿತ್ತು ಬರೋ ಹಾಗೆ ಹಾಡು ಹೇಳದ್ವಲ್ಲ ಗುರುವೆ. ನೀನು ಕರುಳು ಕಿತ್ತು ಬರೋ ಹಾಗೆ ಹಾಡು ಹೇಳಿದ್ರೆ ಮರವಾಗಿರೋರು ವಾಪಸ್ಸು ಬರಲ್ಲ ಶಿಷ್ಯ. ಅದು ನಮ್ಮ ಕೈಯಲ್ಲಿಲ್ಲ ಗುರುವೆ. ಹಾಗಾದ್ರೆ ಹಿಂದಕ್ಕೆ ಸರಿ, ಅಲ್ಲಿ ಯಾವುದೋ ಗಿಳಿಮರಿ ಸಂಧಾನಕ್ಕಾಗಿ ಬರುವಂತಿದೆ. ನೀವು ಪುಷ್ಪರಾಣಿಗೆ ಸಂಬಂಧಪಟ್ಟವರೇ? ಹೌದೌದೌದೌದೌದೌದು, ನಾವೇ ಆಕೆಯ ಕತೆ ಹೇಳೋ ಕತೆಗಾರರು. ಪುಷ್ಪರಾಣಿ ಗಂಡು ಮಗುವಿಗೆ ಜನ್ಮ ನೀಡಿದ್ದಾಳೆ. ಸಿಹಿ ತಿಂದಷ್ಟು ಸಂತೋಷ ಆಯ್ತು. ಈ ಸುದ್ದಿ ಕೇಳಿ ಮಹಾರಾಜರು ಎಷ್ಟು ಸಂತೋಷ ಪಟ್ಟಾರು, ಮಹಾರಾಣಿ ಎಷ್ಟು ಸಂತಸ ಅನುಭವಿಸಿಯಾರು. ಇಲ್ಲೇ ನೀವು ತಪ್ಪು ತಿಳಿಯೋದು ಗುರುಗಳೇ. ಮಹಾರಾಣಿ ಯಾಕೆ ಸಂತಸ ಪಟ್ಟಾರು? ಅಯ್ಯೋ, ಆಕೆಯನ್ನು ಹೆಣ್ಣು, ಅವಳಿಗೂ ಮಗುವಿನ ಆಸೆ ಇರುತ್ತೆ. ಹಾ, ನಾವೀಗ ಒಂದು ಆಟ ಕಟ್ಟಬೇಕು. ಆ ಆಟದಲ್ಲಿ ಮಹಾರಾಣಿ ಗಿಳಿ ಗಿಡುಗನ ಆಟ ಆಡೋ ಹಾಗೆ ಮಾಡಿ ಪುಷ್ಪರಾಣಿಯ ಮಗುವನ್ನ ತನ್ನ ಮಗುವೆಂದು ಒಪ್ಪಿಕೊಳ್ಳೋ ಹಾಗೆ ಮಾಡೋಣ. ಆಕೆಯ ತಾಯ್ತನವನ್ನ ಜಾಗೃತ ಮಾಡೋಣ. ಗಿಳಿರಾಮ, ಇದಕ್ಕೆ ನಿನ್ನ ಸಹಕಾರವೂ ಬೇಕಪ್ಪ. ಹಾಗೆ ಆಗಲಿ. ಬ್ಯಾಡ ಬ್ಯಾಡ ಹೋಗ ಬ್ಯಾಡ, ಇದು ಹೇಗೆ ಸಾಧ್ಯ? ಈ ಪಕ್ಷಿಗಳು ನನ್ನನ್ನು ಅಮ್ಮ ಅನ್ನುತ್ತಿವೆ. ಯಾರಾದರೂ ದೇವತೆಗಳಿದ್ದರೆ ವಿವರಿಸಿ. ನಾನೇನು ಹಕ್ಕಿಯೇ ಸರಿ, ಆದರೆ ಈ ಮಗು ನಿಮ್ಮ ಮಗು ತಾಯಿ. ನಿಜ ತಾಯಿ, ಈಕೆ ಪುಷ್ಪರಾಣಿಯ ಮಗು. ಆದರೆ ಅಮ್ಮ ಅಂತ ಕರೆದದ್ದು ಮೊದಲು ನಿಮ್ಮನ್ನೇ, ಆದ್ರಿಂದ ನೀವೇ ಅದರ ತಾಯಿ. ಪುಷ್ಪರಾಣಿ ವನದೇವತೆಯ ಮಗಳು, ಹಾಗಾಗಿ ಅಜ್ಜಿಯ ಆಶೀರ್ವಾದದಿಂದ ಈತನೂ ಹಕ್ಕಿಯಾಗಿ ನಿಮ್ಮ ತೊಡೆಯೇರಿದ್ದಾನೆ. ದಯವಿಟ್ಟು ನನ್ನನ್ನು ಮನ್ನಿಸಿ. ಕತ್ತಲು ತುಂಬಿದ ಹೃದಯದಿಂದ ಏನೇನೋ ಅನಾಹುತ ಎಸಗಿಬಿಟ್ಟೆ. ಮರವಾಗಿರುವ ತಂಗಿಯನ್ನು ಪುನಃ ಮನುಷ್ಯಳಾಗಿಸುವುದು ಹೇಗೆ? ಚಿಂತಿಸಬೇಡಿ ತಾಯಿ, ನೀವು ಎಸೆದ ಕಲ್ಲುಗಳನ್ನು ಈ ಹಕ್ಕಿಯೇ ಜೋಪಾನ ಮಾಡಿವೆ. ಬನ್ನಿ, ನಿಮ್ಮ ಕೈಯಾರೆ ಪುಷ್ಪರಾಣಿಯನ್ನ ಕರೆತನಿ. ಪಡಗಿ ನೋಡ ನೋಡುತ್ತಲೆ ಕಣ್ಣೆ ದೂರಲ್ಲೇ ಮರದಾರು ಪಡಗಿ ಅವತರಿಸಿದಳೈ ಕಾನನ ದೇವಿ ಅವತರಿಸಿದಳೈ ಕಾನನ ದೇವಿ ಊಗೆ ಊಗೆ ತಾಯೆ ಊಗೆ ಊಗೆ ತಾಯೆ. ಪ್ರಭು, ಇವನು ನಮ್ಮ ಕಂದ. ಇದಕ್ಕೆಲ್ಲ ಕಾರಣಳಾದ ರಾಣಿಗೆ ಶಿಕ್ಷೆಯಾಗಲೇಬೇಕು. ತಾಯಿಗೆ ಮಗ, ನನಗೆ ಅಕ್ಕ ಸಿಕ್ಕ ಈ ಸಂದರ್ಭದಲ್ಲಿ ದಂಡ ಶಿಕ್ಷೆ ಯಾಕೆ ಪ್ರಭು? ನನ್ನನ್ನು ಧನ್ಯಳಾಗಿಸಿದೆ ತಂಗಿ. ದೇವಿ, ನಿನ್ನ ಹಾಗೂ ನಮ್ಮ ಮಗುವಿನ ಪ್ರಾಣವನ್ನ ಕಾಪಾಡಿದ ಈ ಪಕ್ಷಿಗಳಿಗೆ ಹೇಗೆ ಕೃತಜ್ಞತೆ ಸಲ್ಲಿಸಲಿ? ಅವುಗಳನ್ನು ಅವುಗಳ ಪಾಡಿಗೆ ಬಿಟ್ಟು ಬಿಡಿ ಪ್ರಭು. ನೀವು ಅರಣ್ಯ ನಾಶ ಮಾಡದೆ ಹೋದರೆ ಸಾಕು, ಅವು ನಿಮಗೆ ಕೃತಜ್ಞರಾಗಿರುತ್ತವೆ.
ಶರಣು ಶರಣು ಶರಣಾರ್ಥಿ ಕಾಡಿದು ಕಾಡ ಪಕ್ಷಿಗಳಿಗೂ ಕಾಡನಪ್ಪುವ ರಾಜ ಪ್ರಜರಿಗೂ ಸರ್ವರಿಗೂ ಶರಣು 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 ಶರಣಾರ್ಥಿ ಕಾಡಿಗೂ ಕಾಡ ಪಕ್ಷಿಗಳಿಗೂ ಶರಣು ಶರಣು ಶರಣಾರ್ಥಿ ಕಾಡಿಗೂ ಕಾಡ ಪಕ್ಷಿಗಳಿಗೂ ಕಾಡನೊಪ್ಪುವ ರಾಜ ಪ್ರಜರಿಗೂ ಸರ್ವರಿಗೂ ಶರಣು ಕಾಡನೊಪ್ಪುವ ರಾಜ ಪ್ರಜರಿಗೂ ಸರ್ವರಿಗೂ ಶರಣು ಸರ್ವರಿಗೂ ಶರಣು ಸರ್ವರಿಗೂ ಶರಣು ವಾರಿಗೆ ಪತಿ ಪುರುಷ ರೊಲಿದು ವಾರಿಗೆ ಪತಿ ಪುರುಷ ರೊಲಿದು ಬಂದಾಗ ಕರವಾದೆ ಮಗಳೇ ತೂರಿಗೆ